ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ರಾವಣನು ಯಾರು ಎಂದು ನಿಮ್ಮನ್ನು ಪ್ರಶ್ನಿಸಿದರೆ ಇದು ಬಹಳ ಸುಲಭದ ಉತ್ತರವೆಂದು ಹೇಳುತ್ತೀರಾ. ಅಸಲಿಗೆ ನಾವು ಚಿಕ್ಕವರಿಂದಲೂ ಸಹ ರಾವಣನೆಂದರೆ ವಿಲನ್ ಎಂಬಂತಹ ಮಾತುಗಳನ್ನು ಕೇಳುತ್ತಲೇ ಬಂದಿದ್ದೇವೆ. ರಾವಣನ ಬಗ್ಗೆ ಎಲ್ಲವೂ ನೆಗೆಟಿವ್ ವಿಷಯಗಳನ್ನು ಕೇಳಿದ ಮೇಲೆ ಆತನನ್ನು ನಾವು ವಿಲನ್ ಅಂತಲೇ ಅಂದುಕೊಳ್ಳುತ್ತೇವೆ. ಆದರೆ ರಾವಣಾಸುರನು ಬಹಳ ಬುದ್ಧಿವಂತ. ಆತನು ರಾಮನಿಗೋಸ್ಕರ ಯಜ್ಞವನ್ನು ಮಾಡಿದ ಎಂಬ ವಿಷಯ ನಿಮಗೆ ಗೊತ್ತಾ? ಇದೇ ರಾವಣನು ಒಂದು ಸಾರಿ ಕೋಪದಲ್ಲಿ ಶನಿದೇವನನ್ನೇ ಬಂಧಿಸಿದನೆಂಬ ವಿಷಯವು ನಿಮಗೆ ಗೊತ್ತಾ? ರಾವಣಾಸುರನಿಗೆ ಸಂಬಂಧಿಸಿದಂತಹ ಅನೇಕ ಕಥೆಗಳು ಪ್ರಚಾರದಲ್ಲಿವೆ. ಇಂತಹ ಕಥೆಗಳನ್ನು ಕೇಳಿದರೆ ನಿಮ್ಮ ತಲೆ ತಿರುಗುವುದು ಗ್ಯಾರಂಟಿಯೇ ಎಂದು ಹೇಳಬಹುದು. ರಾವಣಾಸುರನು ಹಿಂದೂ ಇತಿಹಾಸದಲ್ಲಿನ ರಾಮಾಯಣದಲ್ಲಿ ಪ್ರಧಾನ ಪ್ರತಿನಾಯಕ. ರಾಮಾಯಣದ ಪ್ರಕಾರ ಲಂಕಾ ರಾಜ್ಯಕ್ಕೆ ಅಧಿಪತಿ. 10 ರೀತಿಯಲ್ಲಿ ಆಲೋಚಿಸುತ್ತಿದ್ದವನು ಹಾಗೂ 10 ವಿದ್ಯೆಗಳಲ್ಲಿಯೂ ಪ್ರವೀಣನು. ಅದಕ್ಕೆ ಪ್ರತೀಕವಾಗಿಯೇ ಕಲಾರೂಪದಲ್ಲಿ ರಾವಣನನ್ನು 10 ತಲೆಗಳುಳ್ಳವನನ್ನಾಗಿ ಚಿತ್ರೀಕರಿಸುತ್ತಾರೆ. ಆತನಿಗೆ 10 ತಲೆಗಳಿರುವುದರಿಂದಲೇ ದಶಮುಖ, ದಶಗ್ರೀವ, ದಶಕಂಠ ಎಂಬಂತಹ ಹೆಸರುಗಳು ಕೂಡ ಬಂದಿವೆ. ದಸರಾ ಉತ್ಸವಗಳಲ್ಲಿ ರಾವಣನ ಪ್ರತಿಕೃತಿಯನ್ನು ದಹನ ಮಾಡಿ ಒಂದೊಂದು ಬಾರಿ ಪಾದರಕ್ಷಗಳಿಂದಲೂ ಸಹ ಒಡೆಯುತ್ತಾರೆ. ಆದರೆ ರಾವಣಾಸುರನು ಮಹಾನ್ ಶಿವಭಕ್ತ. ಜನ್ಮತಃ ಆತ ಬ್ರಾಹ್ಮಣ. ವೇದಗಳನ್ನು ಹಾಗೂ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿದವನು. ಅಂತ್ಯವಿಲ್ಲದ ಐಶ್ವರ್ಯದೊಂದಿಗೆ ದೇವಾನು ದೇವತೆಗಳನ್ನೇ ಧಿಕ್ಕರಿಸಿದವನು. ಅಪರಿಮಿತ ಶೌರ್ಯ ಪರಾಕ್ರಮಗಳೊಂದಿಗೆ ಎಲ್ಲರನ್ನೂ ಗಡಗಡ ನಡೆಸಿದಂತಹ ರಾವಣನು 3 ಲೋಕಗಳನ್ನು ತನ್ನ ಅಧೀನದಲ್ಲಿರಿಸಿಕೊಂಡಿದ್ದನು. ಆತನು ಆಳಿದಂತಹ ಲಂಕಾನಗರವು ಬಂಗಾರದಿಂದ ನಿರ್ಮಿಸಿರುವುದರಿಂದಲೇ ಅದನ್ನು ಸ್ವರ್ಣಲಂಕಾ ಎನ್ನುತ್ತಿದ್ದರು. ಇಷ್ಟೊಂದು ಅರ್ಹತೆ ಇದ್ದರೂ ಸಹ ಸೀತೆಯನ್ನು ಅಪಹರಿಸಿ ರಾಮನೊಂದಿಗೆ ವೈರತ್ವವನ್ನು ಬೆಳೆಸಿಕೊಂಡನು. ಈ ಒಂದು ತಪ್ಪಿನಿಂದಲೇ ಆತ ಅಸುರನಾದನು. ರಾವಣಾಸುರನು ರಾಮನಿಗೋಸ್ಕರ ಯಜ್ಞವನ್ನು ಮಾಡುತ್ತಾನೆ. ಈ ಮಾತನ್ನು ನೀವು ನಂಬಲೇಬೇಕು. ಲಂಕೆಗೆ ಹೋಗಲು ವಾನರ ಸೈನ್ಯವು ಕಲ್ಲುಗಳಿಂದ ಸೇತುವೆಯನ್ನು ನಿರ್ಮಿಸಿದರೆಂಬ ಸಂಗತಿ ನಮಗೆಲ್ಲ ತಿಳಿದಿದೆ. ಆದರೆ ಕೇವಲ ವಾನರ ಸೈನ್ಯವು ಮಾತ್ರವೇ ಈ ಸೇತುವೆಯನ್ನು ನಿರ್ಮಿಸಲಿಲ್ಲ. ಇದರಲ್ಲಿ ರಾವಣಾಸುರನ ಸಹಕಾರವೂ ಸಹ ಇದೆ. ಸೇತುವೆ ನಿರ್ಮಾಣಕ್ಕೂ ಮೊದಲು ಶ್ರೀರಾಮನು ಮಹಾಶಿವನಿಗೆ ಯಜ್ಞವನ್ನು ಮಾಡಬೇಕೆಂದು ನಿರ್ಧರಿಸುತ್ತಾನೆ. ಮತ್ತು ಆ ಯಜ್ಞವನ್ನು ಮಾಡುವುದಕ್ಕೆ ಒಬ್ಬ ಪಂಡಿತನ ಅವಶ್ಯಕತೆ ಇರುತ್ತದೆ. ರಾವಣನು ಎಷ್ಟು ಶಕ್ತಿವಂತನೋ ಅಷ್ಟೇ ಬುದ್ಧಿಶಾಲಿಯೂ ಹೌದು. ಅದಕ್ಕಾಗಿಯೇ ಶ್ರೀರಾಮನು ಯಜ್ಞಕ್ಕೋಸ್ಕರ ಒಂದು ಆಹ್ವಾನ ಪತ್ರವನ್ನು ರಾವಣನಿಗೆ ಕಳುಹಿಸುತ್ತಾನೆ. ಆಗ ಶಿವನ ಪರಮ ಭಕ್ತನಾದ ರಾವಣನು ಯಜ್ಞ ಬೇಡ ಎಂದು ನಿರಾಕರಿಸುವುದಿಲ್ಲ. ರಾವಣನು ರಾಮೇಶ್ವರಕ್ಕೆ ಹೋಗಿ ಯಜ್ಞವು ನಿರ್ವಿಘ್ನವಾಗಿ ನೆರವೇರಲು ಸಹಕರಿಸುತ್ತಾನೆ. ಯಜ್ಞವನ್ನು ಪೂರ್ತಿ ಮಾಡುವುದೇ ಅಲ್ಲದೆ ಆ ಯಜ್ಞವು ಪೂರ್ತಿಯಾದ ಮೇಲೆ ರಾವಣನು ಕೂಡ ತನ್ನ ಆಸೆ ಸಿದ್ಧಿಗಾಗಿ ಶಿವನ ಬಳಿ ಆಶೀರ್ವಾದವನ್ನು ಕೋರುತ್ತಾನೆ. ರಾವಣನು ಸೀತಾದೇವಿಯನ್ನು ಅಪಹರಿಸಿದರೂ ಕೂಡ ಏಕೆ ಸೀತೆಯನ್ನು ಮುಟ್ಟಲಿಲ್ಲ? ಈ ಪ್ರಶ್ನೆಯು ತುಂಬಾ ಜನರಲ್ಲಿ ಮೂಡಿರಬಹುದು. ಒಬ್ಬ ವ್ಯಕ್ತಿಯು ಅನ್ಯಾಯವಾಗಿ ಒಬ್ಬ ಮನುಷ್ಯನನ್ನು ಅಪಹರಿಸಿಕೊಂಡು ಹೋದ ಬಳಿಕ ಆ ವ್ಯಕ್ತಿಯನ್ನು ಮುಟ್ಟಲಿಲ್ಲವೆಂದರೆ ಅದು ರಾವಣನ ಒಳ್ಳೆಯತನವಲ್ಲವೇ? ಆದರೆ ಈ ಕಥೆಯಲ್ಲಿ ಮತ್ತೊಂದು ಕೋನವೂ ಸಹ ಇದೆ. ಅದೇನೆಂದರೆ ರಾವಣಾಸುರನು ಸ್ತ್ರೀಲೋಲನು. ಈ ಕಾರಣದಿಂದಲೇ ನರ್ಕೋರ ಎಂಬ ಅರ್ಧಾಂಗಿಯ ಜೊತೆ ತಪ್ಪಾಗಿ ವರ್ತಿಸಲು ಪ್ರಯತ್ನಿಸುತ್ತಾನೆ. ಆಗ ಆ ನರ್ಕೋರ ಅರ್ಧಾಂಗಿಯು ರಾವಣಾಸುರನನ್ನು ಶಪಿಸುತ್ತಾಳೆ. ರಾವಣಾಸುರನು ಯಾವುದೇ ಮಹಿಳೆಯನ್ನಾಗಲಿ ಆಕೆಯ ಅಂಗೀಕಾರವಿಲ್ಲದೆ ಮುಟ್ಟಿದ್ದೇ ಆದರೆ ಅದು ಆತನ ವಿನಾಶಕ್ಕೆ ದಾರಿಯಾಗುತ್ತದೆ ಎಂದು ಶಪಿಸುತ್ತಾಳೆ. ಈ ಕಾರಣದಿಂದಲೇ ಸೀತಾದೇವಿಯನ್ನು ಅಪಹರಿಸಿದರೂ ಕೂಡ ಆಕೆಯನ್ನು ಮುಟ್ಟಲಿಲ್ಲ ರಾವಣ. ಸೀತಾದೇವಿಯನ್ನು ಎಷ್ಟು ಸುಲಭವಾಗಿ ಅಪಹರಿಸಿದನೋ ಅಷ್ಟೇ ಸುಲಭವಾಗಿ ಆಕೆಯನ್ನು ಮದುವೆಯೂ ಸಹ ಆಗಬಹುದಿತ್ತು. ಆದರೆ ಆ ಒಂದು ಕಾರಣದಿಂದ ಆತನ ರಾಜ್ಯವನ್ನು ಕಷ್ಟಕ್ಕೀಡು ಮಾಡುವುದು ಆತನಿಗೆ ಇಷ್ಟವಿಲ್ಲ. ಆದ್ದರಿಂದಲೇ ಸೀತಾದೇವಿಗೆ ದೂರವಾಗಿಯೇ ಇದ್ದನು. ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನಿಮಗೇನಾದರೂ ಅಲ್ಪ ಸ್ವಲ್ಪ ಪರಿಚಯವಿದ್ದರೂ ಹಾಗೂ ಆ ಶಾಸ್ತ್ರದ ಮೇಲೆ ನಂಬಿಕೆ ಇದ್ದರೂ ಸಹ ನೀವು ಆಶ್ಚರ್ಯ ಪಡುತ್ತೀರಾ. ಒಬ್ಬ ಮನುಷ್ಯ ಹುಟ್ಟಿದ ಸಮಯದಲ್ಲಿ ಗ್ರಹಗಳ ಪ್ರಭಾವವು ಆತನ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ವಿವೇಕವಂತನಾದ ರಾವಣನಿಗೆ ಈ ವಿಷಯ ಮೊದಲೇ ಗೊತ್ತು. ಆದ್ದರಿಂದಲೇ ತನಗಿದ್ದ ಶಕ್ತಿಯಿಂದ ತನಗೆ ಮಕ್ಕಳು ಜನಿಸುವ ಸಮಯದಲ್ಲಿ ಗ್ರಹಗಳೆಲ್ಲವನ್ನೂ 11ನೇ ಸ್ಥಾನದಲ್ಲಿರಿಸಬೇಕೆಂದು ಆದೇಶಿಸುತ್ತಾನೆ. ರಾವಣಾಸುರನ ಈ ಮಾತನ್ನು 9 ಗ್ರಹಗಳು ಕೇಳುತ್ತವೆ. ಆದರೆ ಶನಿ ಮಹಾತ್ಮನು ಮಾತ್ರ ಈ ಮಾತನ್ನು ಕೇಳುವುದೇ ಇಲ್ಲ. ಆತನು ಹೋಗಿ 12ನೇ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾನೆ. ಶನಿ ಮಹಾತ್ಮನು ಹೀಗೆ ಮಾಡಿದ್ದು ನನ್ನನ್ನು ಅವಮಾನಿಸಿದಂತೆ ಎಂದು ಭಾವಿಸಿದಂತಹ ರಾವಣನು ಕೋಪೋದ್ರಿಕ್ತನಾಗುತ್ತಾನೆ. ಆನಂತರ ತನ್ನ ಶಕ್ತಿ ಯುಕ್ತಿಗಳಿಂದ ತುಂಬಾ ದಿನಗಳ ಕಾಲ ಶನಿದೇವನನ್ನು ಬಂಧಿಸಿರುತ್ತಾನೆ. ಈ ವಿಷಯದ ಬಗ್ಗೆ ನೀವು ಅನೇಕ ಕಥೆಗಳಲ್ಲಿ ಕೇಳಿರಬಹುದು. ರಾವಣಾಸುರನಿಗೆ ಅಲಂಕಾರದ ಬಗ್ಗೆಯೂ ಬಹಳ ಅಭಿರುಚಿಗಳಿವೆ. ಖಗೋಳ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿಯೂ ಸಹ ರಾವಣಾಸುರನು ಪಂಡಿತನು. ಶ್ರೀಲಂಕಾದ ಕೆಲವು ಪ್ರಾಂತ್ಯಗಳಲ್ಲಿ ಈಗಲೂ ಸಹ ರಾವಣನನ್ನು ಪೂಜಿಸುತ್ತಾರೆ ಹಾಗೂ ದೈವವೆಂದು ಆರಾಧಿಸುತ್ತಾರೆ. ಇನ್ನು ರಾವಣಾಸುರ ಎಂಬ ಹೆಸರಿನ ಹಿಂದಿರುವ ಕಥೆಯ ಬಗ್ಗೆಯೂ ತಿಳಿದುಕೊಳ್ಳೋಣ.
ರಾವಣಾಸುರನು ಶಿವಭಕ್ತನಾದ್ದರಿಂದ ರಾವಣ ಎಂಬ ನಾಮಕರಣವನ್ನು ಮಹಾಶಿವನೇ ಮಾಡುತ್ತಾನೆ. ರಾವಣ ಎಂಬ ಹೆಸರಿನ ಹಿಂದೆ ಅನೇಕ ಕಥೆಗಳು ಪ್ರಚಾರದಲ್ಲಿವೆ. ಇದರಲ್ಲಿ ಕೆಲವೊಂದು ನಿಜವೆಂದು ಪ್ರಜೆಗಳು ಈಗಲೂ ಸಹ ನಂಬುತ್ತಾರೆ. ರಾವಣನು ಹುಟ್ಟಿದಾಗ ಆತನಿಗೆ ದಶ ಎಂಬ ಹೆಸರು ಇಟ್ಟರು. ಆದರೆ ರಾವಣನು ಲಂಕೆಯನ್ನು ಆಳಲು ಶುರು ಮಾಡಿದಾಗ ತಾನು ಆರಾಧಿಸುತ್ತಿದ್ದಂತಹ ಶಿವನನ್ನು ಭೇಟಿಯಾಗಲು ಹೋಗುತ್ತಾನೆ. ಆ ಸಮಯದಲ್ಲಿ ಮಹಾಶಿವನು ಧ್ಯಾನದಲ್ಲಿ ತಲ್ಲೀನನಾಗಿರುತ್ತಾನೆ. ಶಿವನನ್ನು ಭೇಟಿಯಾಗಲು ಹೋಗುತ್ತಿದ್ದ ಸಮಯದಲ್ಲಿ ದಾರಿ ಮಧ್ಯ ನಂದಿಯನ್ನು ಭೇಟಿಯಾಗುತ್ತಾನೆ. ನಂದಿಯು ಶಿವನನ್ನು ಭೇಟಿ ಮಾಡದ ಹಾಗೆ ರಾವಣನನ್ನು ಅಡ್ಡಗಟ್ಟುತ್ತಾನೆ. ಇದರಿಂದ ರಾವಣನಿಗೆ ಕೋಪ ಬಂದು ಸಂಪೂರ್ಣ ಕೈಲಾಸ ಪರ್ವತವನ್ನೇ ಎತ್ತಿಬಿಡುತ್ತಾನೆ. ಈ ಕಾರಣದಿಂದ ಶಿವನ ಧ್ಯಾನಕ್ಕೆ ಭಂಗವಾಗುತ್ತದೆ. ಇದರಿಂದ ಕೋಪಗೊಂಡಂತಹ ಶಿವನು ತನ್ನ ಕಾಲನ್ನು ಕೈಲಾಸ ಪರ್ವತದ ಮೇಲೆ ಇಡುತ್ತಾನೆ. ರಾವಣಾಸುರನು ಎಷ್ಟೇ ಬಲಶಾಲಿಯಾಗಿದ್ದರೂ ಕೂಡ ಶಿವನ ಮುಂದೆ ಕಡಿಮೆಯೇ. ಹಾಗೆ ಶಿವನು ಒಂದು ಕಾಲನ್ನು ಇಡುತ್ತಲೇ ರಾವಣಾಸುರನ ಎರಡೂ ಕೈಗಳ ಬೆರಳುಗಳು ಕೈಲಾಸ ಪರ್ವತದ ಕೆಳಗೆ ಸಿಕ್ಕಿ ನಜ್ಜುಗುಜ್ಜಾಗುತ್ತವೆ. ಆಗ ರಾವಣಾಸುರನು ಗಟ್ಟಿಯಾಗಿ ಅರಚುತ್ತಾನೆ. ತುಂಬಾ ನೋವಿನಿಂದ ಕೂಡಿದಂತಹ ಆತನ ಅಳಲು ಎಷ್ಟು ಜೋರಾಗಿತ್ತೆಂದರೆ ಈ ಅಳಲಿಗೆ ಇಡೀ ಸಂಪೂರ್ಣ ಭೂಮಿಯೆಲ್ಲ ಕಂಪಿಸಿಬಿಡುತ್ತದೆ. ಆಗಲೇ ಶಿವನು ಆತನಿಗೆ ರಾವಣ ಎಂದು ಹೆಸರಿಟ್ಟನು. ರಾವಣ ಎಂದರೆ ಗಟ್ಟಿಯಾಗಿ ಅರಚುವುದು ಎಂದರ್ಥ. ರಾವಣಾಸುರನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಹಾಗೂ ವಿದ್ಯಾಬುದ್ಧಿಗಳ ಬಗ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತು. ಆದರೆ ರಾವಣನು ವೀಣೆಯನ್ನು ಬಹಳ ಅದ್ಭುತವಾಗಿ ನುಡಿಸುತ್ತಾನೆ ಎಂದು ನಿಮಗೆ ಗೊತ್ತಾ? ಬಲ ಮತ್ತು ಬುದ್ಧಿ ಇವೆರಡು ರಾವಣಾಸುರನ ಬಳಿ ಕಾಣಿಸುವ ಲಕ್ಷಣಗಳು. ಇವೆರಡರ ಜೊತೆ ರಾವಣಾಸುರನು ಮಹಾನ್ ಕಲೆಗಾರ, ವೀಣೆ ನುಡಿಸುವುದರಲ್ಲಿ ಮಹಾರಾಜನೆಂದೇ ಹೇಳಬಹುದು. ನೀವು ಸೂಕ್ಷ್ಮವಾಗಿ ಗಮನಿಸಿದ್ದೆ ಆದರೆ ರಾವಣಾಸುರನ ಸೈನ್ಯದ ಬಾವುಟದ ಮೇಲೆ ವೀಣೆಯ ಚಿತ್ರವೂ ಸಹ ಕಾಣಿಸುತ್ತದೆ. ಅನೇಕ ಪೌರಾಣಿಕ ಚಿತ್ರಗಳಲ್ಲಿ ರಾವಣಾಸುರನು ವೀಣೆ ನುಡಿಸುತ್ತಾ ಕಾಣಿಸುತ್ತಾನೆ. ಇನ್ನು ಪೌರಾಣಿಕ ಗ್ರಂಥಗಳಲ್ಲಿ ರಾವಣನಿಗೆ ವೀಣೆ ಬಹಳ ಪ್ರಿಯವಾದುದೆಂದು ಬರೆಯಲಾಗಿದೆ. ಅಷ್ಟೇ ಅಲ್ಲದೆ ಈ ರಾವಣನ ಮಧುರವಾದ ವೀಣಾನಾದವನ್ನು ಕೇಳಿದಂತಹ ದೇವಾನು ದೇವತೆಯರು ಕೂಡ ಆನಂದ ಪಡುತ್ತಿದ್ದರು. ಆತನ ಸಂಗೀತವನ್ನು ಕೇಳಲು ಸ್ವರ್ಗದಿಂದ ಭೂಮಿಗೆ ಇಳಿದು ಬರುತ್ತಿದ್ದರು. ಶಿವನನ್ನು ಸಂತೋಷಪಡಿಸಿ ಹತ್ತಿರವಾಗಿಸಿಕೊಳ್ಳಲು ರಾವಣಾಸುರನ ಕೈಯಲ್ಲಿದ್ದ ಒಂದು ಸಾಧನವೇ ಈ ವೀಣೆ. ಆದ್ದರಿಂದಲೇ ಶಿವನನ್ನು ಯಾವಾಗ ಆರಾಧಿಸಿದರೂ ಸಹ ಪೂಜೆಯ ಜೊತೆ ವೀಣೆಯನ್ನು ನುಡಿಸುತ್ತಿದ್ದರು. ಒಬ್ಬ ಮನುಷ್ಯನಲ್ಲಿ ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡೂ ಗುಣಗಳಿರುತ್ತವೆ. ಇದಕ್ಕೆ ಸಾಕ್ಷಿಯಾಗಿ ರಾವಣಾಸುರನು ನಿಲ್ಲುತ್ತಾನೆ. ಎಂತಹ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿದ್ದರೂ ಸಹ ರಾವಣಾಸುರನು ತನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳಲು ಆಗಲೇ ಇಲ್ಲ. ಇನ್ನು ನಾವಾದರೆ ಸಾಧಾರಣ ಪ್ರಜೆಗಳಲ್ಲವೇ? ಆದರೂ ಪರವಾಗಿಲ್ಲ, ನಾವು ರಾವಣಾಸುರನ ಕೆಟ್ಟ ಲಕ್ಷಣಗಳನ್ನೆಲ್ಲ ಬಿಟ್ಟಾಕಿ ಆತನಲ್ಲಿರುವ ಒಳ್ಳೆ ಗುಣಗಳನ್ನು ಎಲ್ಲರೂ ಸ್ವೀಕರಿಸಬಹುದು. ಒಂದು ವೇಳೆ ರಾವಣಾಸುರನಲ್ಲಿ ಅಹಂಕಾರವೇ ಇರದಿದ್ದರೆ ಈ ದಿನ ರಾಮಾಯಣದ ಕತೆ ಬೇರೆ ರೀತಿಯೇ ಇರುತ್ತಿತ್ತು. ರಾವಣಾಸುರನಲ್ಲಿ ನಿಮಗೆ ಇಷ್ಟವಾದಂತಹ ಲಕ್ಷಣಗಳು ಯಾವುವು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.